ಅದಿಲ್ಲ ಇದೆ ವಾಷಿಂಗ್ ಮಿಷಿನ್ ಇದೆ. ಇನ್ನು ಸಕ್ಕ ಇದೆ ಇಲ್ಲ ಸರ್ ಆಗಲ್ಲ ಇದು ಈಗ ಅದಾಗ್ತದೆ ಏನಾರ ಇನ್ನೂ ಸುಟ್ಟು ಕೊಟ್ಟಿದ್ದಾರಾ ಇಲ್ಲ ಇನ್ನೇನು ಕೊಡ್ತಾರೆ ಟ್ರೈ ಮಾಡಿ ಬಾಕ್ಸ್ ಮಾಡ್ತಾರೆ ಬಾಕ್ಸ್ ಈಗ ಹಾಕೊಂಡಿದ್ದೀನಾ ಇವೆಲ್ಲ ಇದೊಂದಿರೋ ಸೆಟ್ ಕೊಡಿ ತಗೋಯ್ತು ನಿಂಗೆ ಆಟ ಆಡಕ್ಕೆ ಇವೆಲ್ಲ ನಿನ್ನವು ನಿನಗೆ ನಿನಗೆ ಅವು ಸರಿಪ್ಪ ಕಡಿ ನಿಟ್ಟೂರ ನಿಮ್ದು ಪ್ರಾಪರ್ ನಿಟ್ಟೂರಾ? ಹ್ಞೂ ಸರ್. ಎಲ್ಲಿ ನಿಮ್ಮ ಮನೆ? ನಿಟ್ಟೂರಲ್ಲ, ಗೊಲ್ಲಳ್ಳಿ. ನಿಟ್ಟೂರ ಹತ್ರ ಊರು ಗೊಲ್ಲಳ್ಳಿ. ಗೊಲ್ಲಳ್ಳಿ ನಿಟ್ಟೂರ ಗೊಲ್ಲ ಪೌಡರ್ ಲಿಕ್ವಿಡ್ ಹಾಕ್ತಾರೆ. ಲಿಕ್ವಿಡ್ ಲಿಕ್ವಿಡ್ ಹಾಕಿದ್ರೆ ಪೌಡರ್ ಹಾಕ್ತಾರಲ್ಲ ಯಾವ ಪೌಡ್ರ್ ಹಾಕ್ಬೇಕು? ನೀಟಾಗಿ ಕರ್ಗಂತ ಯಾವ್ದು ಬೇಕಾದ್ರೂ ಹಾಕ್ತೀವಿ. ಹಾಂ ವೀಲ್ ಕರ್ಗುತ್ತಾ? ಗೊತ್ತಿಲ್ಲ. ಫ್ರಂಟ್ ಲೋಡ್ ಅಂತಾನೆ ಬರುತ್ತಲ್ಲ ಅದು ಫ್ರಂಟ್ ಲೋಡ್ಗೆ ಅಂತಾನೆ ಬರುತ್ತೆ. ವೀಲು ಇದು ರೆಸಿಡ್ಯೂ ಉಳಿತದೆ ಮಣ್ಣು ಥರ ಉಳ್ಕೊಳುತ್ತೆ. ಉಳ್ಕೋಬಾರ್ದು. ಇಟ್ಕೊಳ್ತೀನಿ. ತಗೊಳ್ಳಿ ಧರ್ಮಕ್ಕೂ ತಗೊಳ್ಳಿ. ಬಿಡಿ ಇಂಡಿಯಾದಲ್ಲ ಮಾಡಿರೋದಾ? ಇಂಡಿಯಾದಲ್ಲ ತೈವಾನ್ ಅಂತ ಮುಗ್ತೀವಿ ಇಟ್ಕೋಬೇಕಾ? ಇದು ಹೋಗುತ್ತೆ ಅಂತ ಬೀಗ ಇದೆ ಬೀಗ ಅವ್ನು ಟ್ರ್ಯಾಕ್ ಮಾಡ್ಕೊಂಡಿರೋದು. ಟ್ರ್ಯಾಕ್ ಮಾಡ್ತು ಆಟ ಚೆನ್ನಾಗಿತ್ತು ನಿಂಗೆ. ನಾನು ಮಾಡಿಲ್ಲ, ಅದು ನಾನು ಮಾಡಿಲ್ಲ. ಎಫ್ಸಿಲ್ ಹಾಕಿದೆ ಇದೆಲ್ಲ ನಮ್ದೇ ಹೋಗಿರೋದು. ನಮ್ದೇ ಹೋಗಿರೋದು ಎಫ್ಸಿಲ್ ಹಾಕಿದೆ ಗೊತ್ತಾಯ್ತಾ? ಸರಿ ಆಯ್ತು. ಇದು ಬೇಕಿಲ್ಲ ನಮ್ಗೆ ಹಾಕೋದು ಬೇಕು. ಇದೇ ಬೇಕಿಲ್ವಾ? ಒಂದು 5 ನಿಮಿಷ ಬಿಟ್ಟು ಆಫ್ ಮಾಡಿದ್ರು ಅದನ್ನ ಮಾಡೋರು. ಅದಕ್ಕೆ ನೀನು ನೀರಿಲ್ಲ ಈ ಮೋಟ್ರ್ ಮಾಡಿರಲಿಲ್ಲ. ಐ ಮಡ್ ರೈಲು ರೊಟ್ಟದು ಅದೇನು ಒದ್ದೆ ಆಗಲ್ವಾ? ರೊಟ್ಟಿ ಪೀಸ್ ಅಲ್ವಾ ಅದು? ಅಂದರೆ ಇಲ್ಲ, ಅದು ನೆನ್ಕೊಂಡ್ರೆ ಏನಾಗಲ್ಲ. ಪ್ಲಾಸ್ಟಿಕ್ ಬಿಸಿಲಲ್ಲಿ ಬೀಳುತ್ತೆ. ಬುಷ್ ತಂದ ಬುಷ್ ತಂದು ಇದನ್ನ ಹಾಕ್ಬೋದು. ಬುಷ್ ಇದನ್ನ ತಂದಿದ್ದೀನಿ, ಅದು ಶೇಕ್ ಆಗಲ್ಲ ಅಂತ ಬಿಡ್ತಾನೆ. ಏನಿಲ್ಲ, ಹಂಗೆ ಹಾಕಿದ್ರೆ ಸರ್. ಆಗಲ್ಲ ಅಂದ್ರೆ ವಾಪಸ್ ಹಾಕೋಣ. ಆಗಲ್ಲ ಅಂದ್ರೆ ವಾಪಸ್ ಹಾಕೋಣ, ಅವಶ್ಯಕತೆ ಇಲ್ಲ. ಶೇಕ್ ಆಗಲ್ಲ, ಹಾಕ್ಲೇಬೇಕು ಅಂತ ಅಲ್ಲ, ಇದು ಶೇಕ್ ಆಗಲ್ವಾ ಅಂತ. ಹಂಗೆ ಇಟ್ರೂ ಶೇಕ್ ಆಗಲ್ಲ. ಹಂಗೆ ಇಟ್ಟು ಶೇಕ್ ಅದು ಸ್ಲ್ಯಾಂಟ್ ಇತ್ತಲ್ಲ, ಅದಕ್ಕೆ ನೋಡಂತ ವಾಪಸ್ ಹಾಕಷ್ಟು.
ತೆಗಿಯಕ್ಕಲ್ವಾ ಒಳಗಡೆ ಎಲ್ಲ ಹಾಕ್ಬಿಟ್ಟಿದ್ದಾರೆ ಎಲ್ಲಿ ಇಟ್ಕೋಬೇಕು ಇಲ್ಲ ಈ ಕಡೆ ನಾಲ್ಕು ಮುಂದೆ ಐತಲ್ಲ ಓ ಅದೆಲ್ಲ ಅಡ್ಜಸ್ಟ್ ಮಾಡ್ಕೋಬೋದು ಲೆವೆಲ್ ನೋಡಿ ಇದಲ್ಲ ನೀವು ಲೆವೆಲರ್ ಐತಲ್ಲ ವ್ಯಾಕ್ಯೂಮ್ ಲಾಕ್ ಅದು ಇದು ವ್ಯಾಕ್ಯೂಮ್ ಲಾಕ್ ಅದಲ್ಲ ಇದು ವ್ಯಾಕ್ಯೂಮ್ ಲಾಕ್ ಮತ್ತೆ ತಿರುಗಿಸ್ತಿರೋದೇನು ಸ್ಕ್ರೂ ಅದು ವ್ಯಾಕ್ಯೂಮ್ ಲಾಕ್ ಪ್ಲಾಸ್ಟಿಕ್ ಕೆಳಗಡೆ ಬಟ್ ಲೈನು ಜೋಡಿಸು ಒಂದಿಂದ ಒಂದು ಲೈನು ಉದ್ದ ಮಾಡಿ ಆಟ ಆಡ ಸಿಗ್ತದೆ ಸೈಡ್ದು ಈ ಕಡೆ ಇದಾಗಿದೆ ಹಲೋ ಹಲೋ ಹಾಂ ನಮಸ್ತೆ ಸರ್ ಹೇಳಿ ಹಾಂ ಹಾಂ ನೀರು ಲೀಕೇಜ ನೀರಾದ್ರೆ ಏನೋ ಸರ್ ಅದು ಬಾಕ್ಸಲ್ಲಿ ಇರುತ್ತೆ ಅಷ್ಟೇ ಹಾಂ ಬಾಕ್ಸಲ್ಲಿ ಇರುತ್ತೆ ಅಷ್ಟೇ ಅದೇನೋ ಹಾಂ ಅದು ಬಾಕ್ಸಲ್ಲಿರೋ ನೀವು ವೇಸ್ಟೇಜು ಏನು ತೊಂದರೆ ಇರ್ತದೆ ಸರಿ ಅದು ಚೂರು ಮಾಡಿದ್ರೆ ಟೈಟ್ ಮಾಡಿದ್ದೀನಿ ಜಾಸ್ತಿ ಟೈಟ್ ಮಾಡಿದ್ರೆ ಅಲ್ಲಲ್ಲ ನಾನು ಹೇಳಿದ್ದು ಹಿಂಗೆ ಆಡುತ್ತೆ ಅಲ್ಲಲ್ಲ ಇಲ್ಲಿ ಮೊಬೈಲ್ ಸರ್ ಅದನ್ನೇ ಅದು ಲೆವೆಲ್ ಮಾಡಬೇಕು ಅಂದ್ರೆ ನಿಮ್ಮ ಫ್ಲೋರಲ್ಲಿ ನಿಮ್ಗೆ ಇಡೋಕ್ಕೆ ಆಗಲ್ಲ ಇದಕ್ಕೆ ಆಗಲ್ಲ. ಹಾಂ ಅಲ್ಲ ಹಿಂಗಾದ್ರೆ ಏನು ಪ್ರಾಬ್ಲಮ್ ಇಲ್ಲ ಏನು ಪ್ರಾಬ್ಲಮ್ ಖರ್ಚಾಗಲ್ಲ ಅವನಿಗೆ ಅಂತ ನೋಡಿ ಹಿಂಗೆ ಇದೆಯಲ್ಲ ಹಾಂ ಶೇಕ್ ಆಗ್ತಾ ಇದೆ ನೀವು ಮಾತ್ರ ಒಳಗೆ ಟಚ್ ಆಗುತ್ತೆ ಹಾಂ ಇಲ್ಲಾಂದ್ರೆ ಟಚ್ ಆಗಲ್ಲ ಟಚ್ ಆಗಲ್ಲ ಅಲ್ಲ ಲೆವೆಲ್ ಇಲ್ಲ ಅಂದ್ರೂ ಏನು ಪ್ರಾಬ್ಲಮ್ ಇಲ್ಲ ಪ್ರಾಬ್ಲಮ್ ಇದೆಯಲ್ಲ ಸರ್ ಹಾಂ ಹಾಂ ಡ್ರಮ್ಮು ಇಷ್ಟು ಮಾತ್ರ ಆಗುತ್ತೆ ಹಾಂ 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 ಸರಿನಾ ಹಿಂಗಿಂಗ್ ಓಡಲ್ಲ ಹಿಂಗಿಂಗ್ ಆಡುತ್ತೆ ಹಾಂ ಅಷ್ಟೇ ಡ್ರಮ್ ಶೇಕ್ ಆಗುತ್ತೆ ನಿಮಗೆ ಲೆವೆಲ್ ಸರಿ ಇಲ್ಲ ಅಂದ್ರೆ ತಿರ್ಗಾ ಸ್ಪೀಡಿಗೆ ಹಿಂಗಿಂಗ್ ಅಲ್ಲಾಡಿ ಸೌಂಡ್ ಬರೋದು ಅಷ್ಟೇ ಡ್ರಮ್ ಯಾವುದೇ ಕಾರಣಕ್ಕೂ ಟಚ್ ಆಗಲ್ಲ ಓ ನಿಧಾನ ಈಗ ಹಿಂಗೆ ಇಟ್ಟಿದ್ದೀರಲ್ವಾ ಹಿಂಗೆ ಅಲ್ಲಾಡ್ಸೋ ಒಂದು ಕಡೆ ಹೈಟ್ ಡೌನು ಮಾತ್ರ ಬಟ್ ಎಲ್ಲ ಫಿಟ್ ಆಗಿರ್ಬೇಕು ಅಷ್ಟೇ ಅದು ಈಗ ನೆಕ್ಸ್ಟ್ ಏನೋ ಸರ್ವಿಸ್ಗೆ ಅಕಸ್ಮಾತ್ ಏನೋ ಆದರೂ ನಿಮಗೆ ಕಾಲ್ ಮಾಡಬೇಕಾ ಒಂದು ವರ್ಷದವರೆಗೂ ರಿಜಿಸ್ಟರ್ ಮಾಡಿದ್ರೆ ನಾವೇ ಬಂದು ನೋಡ್ಕೊಡ್ತೀವಿ 1 ಇಯರ್ ಎಷ್ಟು 3 ಇಯರ್ಸ್ 3 ಇಯರ್ಸ್ 3 ಇಯರ್ಸ್ ಫ್ರೀ ಹಾಂ ಫುಲ್ ಮಿಷಿನಿಗೆ 3 ಇಯರ್ಸು ಹಾಂ ಮೋಟ್ರಿಗೆ 10 ಇಯರ್ಸ್ ಮಾಮೂಲಿ ಪ್ರೆಸ್ ಮಾಡೋದು ಇದು ಮಾಡಿ ಬೇಡಿಕೆ ನೋಡೋಣ ಮಾಡಿ ಟ್ಯಾಂಕ್ ಇಲ್ಲಿರೋದ ಅಷ್ಟೇ ಇಟ್ಟಿರೋದು ಸಾಕು ಬಿಡಿ ಸಂಜೆ ಡೌನ್ ಆಗಿರಲಿ ಬಿಡಿ ಇಲ್ಲೊಂದು ಫಿಲ್ಟರ್ ಇರುತ್ತೆ ಫಿಲ್ಟರ್ ಅದು ಫಿಲ್ಟರ್ ಹ್ಞೂ ಆ ಥರ ಬಿಟ್ಟು ಒಂದು 10 ಡೇಸ್ ಮುಗಿಸಿದ್ರೆ ಫ್ರೆಶ್ ಕ್ಲೀನ್ ಮಾಡೋದು
ನೀರು ಆಚೆ ಬಿಡೋದ್ರಿ ನೀರಿಲ್ಲ ಈ ಸದ್ಯಕ್ಕೆ ಬಿಡೋಕ್ಕಾಗಲ್ಲ. ಹೇಳಿ ತೂತ ಇಲ್ವಾ? ಇದಕ್ಕೆ ಹೋಗ್ಬೇಕು ನೀರದು. ಹಾಂ ಬೇಬಿ ನೀವು ಮೇಲ್ಗಡೆಯಿಂದಲೇ ಬರ್ಬೇಕಾ ನೀರು? ಹೌದಾ, ಇಷ್ಟು ತೆಗಿಬೋದು ಅಷ್ಟೇ. ಅಷ್ಟೇನಾ? ಇಷ್ಟು ಯಾರಿಗೆ ಬಿಡ್ಬೋದಲ್ಲ ನೋಡಿ. ಇದಕ್ಕೆ ಪೈಪ್ ಹಾಕಂತೇಳಿ ಅದಕ್ಕೆ ಬೇಕಾದ್ರೆ ಪೈಪ್ ಹಾಕ್ಬೋದು. ಪೈಪ್ ಹಾಕೊಂಡು ಅಲ್ಲಿ ಬಿಡ್ಬೇಕು. ಅದಕ್ಕೆ ಹೇಳಿದ್ದು ರೋಲಿಂಗ್ ಪೈಪ್ ಐತಲ್ಲ. ಇಂಥದ್ದು ಇದಾವಲ್ಲ ಅಡ್ಜಸ್ಟ್ ಆಗೋಂಥದ್ದು ಯಾವ ಬೇಕಾದ್ರೆ ಮಾಮೂಲಿ ಪ್ರಿಂಟರ್ ಹಾಕ್ಕೊಟ್ಟಿದ್ದೇನೆ. ಅಲ್ಲೇ ಬಿಡೋದು ನೆಕ್ಸ್ಟ್ ಹೋಲ್ಗೆನೆ. ಹೋಲ್ಗೆ ಬಿಡೋದು ನಾವು ಅಲ್ಲಿ ಪೈಪ್ ಕಿತ್ಕೊಂಡ್ಬಿಟ್ಟು ಕೆಳಗಡೆ. ಅದಕ್ಕೆ ನೆಕ್ಸ್ಟ್ ಪ್ಲಾಸ್ಟಿಕ್ ಅದಕ್ಕೆ ಇದಕ್ಕೆ ಬರ್ತಾರಲ್ಲ ಅದಲ್ಲ ಅವಾಗ ಕರೆಕ್ಟ್ ಆಯ್ತಾ? ಇಲ್ಲ ಇಲ್ಲ ಇವಾಗಿತ್ತು ಇತ್ತಲ್ಲ. ನೋಡಿದ್ದೀರಾ ನೀವು? ಯು ಪಿ ಎಸ್ ಅಲ್ಲಿ ರನ್ ಆಗಲ್ಲ? ಎಷ್ಟು ಜಾಸ್ತಿ ಆಗುತ್ತೆ? ಆಗುತ್ತೆ, ಏನಾದ್ರು ಚಾರ್ಜ್ ಬೇಕಾದ್ರೆ ಯು ಪಿ ಎಸ್ ಓಡುತ್ತೆ. ರನ್ನಿಂಗ್ ಓಡುತ್ತಾ? ಎಷ್ಟು ಕಿಲೋಮೀಟರ್ ನೀವು? ಸರ್ ಇದು ಡಿ ಸಿ ಮೋಟ್ರು. ಡಿ ಸಿ ಮೋಟ್ರು ಎಷ್ಟು? ಅಂದರೆ 1 ಕಿಲೋಮೀಟರ್ ಅದು. ಹಾಂ ಆಗುತ್ತೆ ಓಡುತ್ತೆ. ಹೀಟ್ರು ಬಂದು ಅಲ್ಲಿಗೆ 500 ವ್ಯಾಟೇನು ಅಷ್ಟೇ ಇರುತ್ತೆ. ವಾಟರ್ ಟೂಬರ್ 500 ವಾಟ್ ಅಷ್ಟೇ ಇರೋದು. ಹಾಂ ಇದರಲ್ಲಿ ಹಂಗಾರೆ ಓಡುತ್ತೆ. ಲಿಕ್ವಿಡ್ ಹಾಕೋದಾದ್ರೆ ವಾಶ್ ಲಿಕ್ವಿಡ್ ಹಾಕೋದ್ರೆ ಇಲ್ಲಿ ಇಡಬೇಕು. ಈ ಥರ ಈ ಥರ ಇಡಬೇಕಾ? ಈ ಥರ ಅಲ್ಲ, ಇದೇ ಥರ ಹಿಂಗಿದ್ದೀರೋ ಹಂಗೆ ಇಡಬೇಕಷ್ಟೇ. ಅದು ಅದನ್ನೇ ಹಾಕೋದು. ಲಿಕ್ವಿಡ್ ಹಾಕೋದು. ಲಿಕ್ವಿಡ್ ಹಾಕೋದು ಸರಿ, ಲಿಕ್ವಿಡ್ ಹಾಕೋದು. ಇದನ್ನ ಹಾಕಲ್ಲ. ಪೌಡರ್ ಹಾಕೋದಾದ್ರೆ ಇದೇನು ಇಡಂಗಿಲ್ಲ. ಯಾಕೆಂದ್ರೆ ಫಸ್ಟ್ ಇಲ್ಲಿ ಸ್ವಲ್ಪ ಹಾಕಬೇಕು. ಲಿಕ್ವಿಡ್ ಆಗಲಿ ಪೌಡ್ರೇ ಆಗಲಿ ಇಲ್ಲಿ ಸ್ವಲ್ಪ ಹಾಕ್ಲೇಬೇಕಾ? ಇಲ್ಲಿ ಸ್ವಲ್ಪ ಎರಡು ಕಡೆ ಹಾಕ್ಬೇಕು. ಹಾಕಬೇಕು ಸರ್. ಅದರಲ್ಲಿ ಒಂದು ವಾಶಿಗೆ ಅದ್ರಲ್ಲಿ ಒಂದು ಕಪ್ ಕೊಟ್ಟಿರ್ತಾರಲ್ಲ, ಇದೇ ಬರೋದು. ಅಲ್ಲೇ ಐತೆ ಕಂಫರ್ಟ್ ಎಲ್ಲಿಗೆ ಹಾಕೋದು ಮೇಡಮ್? ಇಲ್ಲಿ ಮಧ್ಯದಲ್ಲಿ. ಇದು ಫಸ್ಟ್ ವಾಶು, ಇದು ಸೆಕೆಂಡ್ ವಾಶು. ಮಾಮೂಲಿ ಇದರಲ್ಲಿ ಇಷ್ಟು ತಗೊಳ್ಳಿ. 65 ಹಾಕಿ. ಓಕೆ 65 ml ಹಾಕಿ. 65 ml. ಈ ಪೌಡರ್ ಹಾಕ್ಬೇಕಂದ್ರೆ ಎಷ್ಟು? ಪೌಡರ್ ಹಾಕ್ಬೇಕಂದ್ರೆ ಇದ್ರಲ್ಲಿ ಕಪ್ ಕೊಟ್ಟಿರ್ತಾರಲ್ಲ, ಒಂದು ಕಪ್ ತಗೊಂಡು ಆ ಕಡೆ ಒಂದು ಈ ಕಡೆ ಎರಡು ಕಡೆ. ಬಟ್ಟೆ ಕಮ್ಮಿ ಹಾಕಿದ್ರೆ ಕಮ್ಮಿ ಹಾಕೋಬೇಕು. ಬಟ್ಟೆ ಕಮ್ಮಿ ಹಾಕಿದ್ರೆ ಕಮ್ಮಿ ಹಾಕೋಬೇಕು. ಓಕೆ, ಒಂದು ಇದರಲ್ಲಿ 45 ml ಎಲ್ಲ ಐತಲ್ಲ. 45 ml 15 ml. ಬಟ್ಟೆ ಕಮ್ಮಿ ಹಾಕಿದ್ರೆ ಅದು ಅಷ್ಟೊಂದೇನು ಬೇಕಾಗಲ್ಲ. ಲಿಕ್ವಿಡ್ ಕಂಫರ್ಟು ಇಲ್ಲಿಗೆ ಮಾಮೂಲಿ. ಅದು 10 ಬಟ್ಟೆಗೆ ಒಂದು ಪೋರ್ಷನ್ ಬರ್ತಲ್ಲ, ಅದು ಒಂದು ಅದರಲ್ಲೇ ಇರುತ್ತೆ, ಕ್ಯಾಪ್ ಇರುತ್ತೆ. ಹಂಗಿಟ್ಬಿಟ್ಟು ಇದೆಯಲ್ಲ ಅದು ಒಳಗಡೆ ಕೂತ್ಕೊಂಡು ಅಷ್ಟೇ. ನಾವು ನೋಡಿದ್ದೆಲ್ಲ ಹಿಂಗೆ ಕದೀತು. ಅದಕ್ಕೆ ಯಾಕೆಂದ್ರೆ ನೀವು ಫಸ್ಟ್ ಹಾಕಿದ ತಕ್ಷಣ ಅದು ಹೊರಟೋಗ್ಬಿಡುತ್ತೆ. ಆಮೇಲೆ ಇದಿಟ್ರೆ ನೀರು ಬಂದ್ಮೇಲೆ ಹೋಗುತ್ತೆ. ಹಂಗೆ ಪೌಡ್ರಿಗೆ ಯಾಕೆ ಇಡಂಗಿಲ್ಲ ಅಂದ್ರೆ ಪೌಡ್ರೇನು ಹೋಗಲ್ಲ, ಅದು ನೀರು ಬಂದ್ಮೇಲೆ ಪೌಡ್ರ್ ತಗೊಳ್ಳೋದು. ಪೌಡರ್ನು ಲಿಕ್ವಿಡ್ಫೈ ಮಾಡ್ಬಿಟ್ಟು ಹಾಕ್ಬೋದಾ ಇಲ್ಲ ಹಂಗೆ ಹಾಕ್ಬೇಕಾ? ಹಾಕ್ಬೋದು. ಅದೇ ಈ ಥರ ಲಿಕ್ವಿಫೈ ಮಾಡಿ ಕರಗಿಸ್ಬಿಟ್ಟು ಬೇಕಾದ್ರೆ ಬೇಕಾದ್ರೆ ಇದನ್ನ ಪ್ರೆಸ್ ಮಾಡಿ ತಕೊಂಡು ಕ್ಲೀನ್ ಮಾಡಿ. ಪ್ರೆಸ್ ಮಾಡ್ತಕ್ಕಂಥ ಕ್ಲೀನ್ ಮಾಡ್ತಾರೆ. ಇಲ್ಲಿ ಓಲ್ ಐತಲ್ಲ ಇದು ಸರಿ, ನಿಧಾನಕ್ಕೆ ಬರುತ್ತಲ್ಲಿ, ಸ್ಲೋ ಆಗಿ ಕೂರುತ್ತೆ. ಹಂಗೆ ಕೂರಿಸ್ಬೇಕು. ಹಂಗೆ ಕೆಳಗಡೆ ಕೂರಿಸ್ಬೇಕಿದು. ಸರಿ. ನೀರು ಬಂದಾಗ ತಗೊಳುತ್ತೆ. ಕಂಫರ್ಟ್ ಇದೆ. ಫಸ್ಟ್ ಇದು ತಗೊಳುತ್ತೆ, ಸೆಕೆಂಡ್ ಇದು ಲಾಸ್ಟಿಗೆ ತಗೊಳುತ್ತೆ. ಬಟ್ಟೆನ ಸ್ಟೀಲ್ ಇದೆಯಲ್ಲ, ಸ್ಟೀಲಿಂದ ಒಳಗಡೆ ಹಾಕ್ಬೋದು. ಇಲ್ಲಿವರೆಗೂ ಎಲ್ಲ ಬರಂಗೆ ಹಾಕ್ಬೋದು. ಸ್ಟೀಲಿಂದ ಒಳಗಡೆ ತುಂಬಿಟ್ಟು ಕಾಯಿನು ಪಿನ್ನು ಬಟ್ಟೆದಿರ ಬಟನ್ಸು ಎಲ್ಲ ಏನಾಗಲ್ಲ. ಬಟ್ ಏನಂದರೆ ಪಿನ್ಗಳೆಲ್ಲ ಓಪನ್ ಆಗಿರಬಾರ್ದು. ಅವೆಲ್ಲ ಕ್ಲೋಸ್ ಆಗಿದ್ರೆ ಏನಾಗಲ್ಲ. ಓಪನ್ ಆಗಿತ್ತು ಅಂದರೆ ಅದು ತಗೊಂಡ್ಬಿಡುತ್ತೆ. ಕಾಯಿನು ಅದೆಲ್ಲ ನೋಡ್ಬಿಟ್ಟು ಇಲ್ಲೊಂದು ಫಿಲ್ಟರ್ ಇರುತ್ತೆ. ಕೀನೆಲ್ಲ ಸ್ಪೂನ್ ಈ ಥರ ಓಪನ್ ಮಾಡ್ಕೊಂಡು ಈ ಥರ ಓಪನ್ ಮಾಡ್ಕೊಂಡ್ರೆ ಇನ್ನೂ ಒಂದು 10 ಡೇಸ್ಗೆ ಒಂದ್ಸಲ ಕ್ಲೀನ್ ಮಾಡ್ತಾರೆ. ಬಟ್ಟೆಲಿರೋ ದಾರ, ಡಸ್ಟು, ಕಾಯಿನು ಪಿನ್ನು ಎಲ್ಲ ಇದ್ದರೆ ಬಂದಿರುತ್ತೆ. ಕ್ಲೀನ್ ಮಾಡಿಬಿಟ್ಟು ಮತ್ತೆ ಹಾಕೋದು. ಇದು ಮಿಷಿನ್ ರನ್ ಆಗ್ಬೇಕಾದ್ರೆ ಓಪನ್ ಮಾಡಬಾರ್ದು. ಮಿಷಿನ್ ರನ್ ಆಗ್ಬೇಕಾದ್ರೆ ಓಪನ್ ಮಾಡೋದು, ನೀರು ಏನಾರು ಇದ್ದರೆ ಫುಲ್ ಎಲ್ಲ ಆಚೆ ಬಂದ್ಬಿಡ್ತೀವಿ. ಆಫ್ ಮಾಡಿದ್ರೆ ಆಫ್ ಮಾಡಿಬಿಟ್ಟು ನಿಮ್ಗೆ ಏನಾರು ಪವರ್ ಇಲ್ಲ, ಈಗ ಬೆಳಗ್ಗೆ ಹೋಗಿರೋ ಪವರ್ ಬರ್ತಾ ಇಲ್ಲ, ಸಂಜೆ ಬಟ್ಟೆ ಇದ್ರೊಳಗಡೆ ಎಮರ್ಜೆನ್ಸಿ ಡೋರ್ ಓಪನ್ ಮಾಡಬೇಕು ಅಥವಾ ಇದ್ರೊಳಗಡೆ ಎಲ್ಲ ನೀರು ಆಚೆ ಕಳಿಸ್ಬೇಕು ಅಂತ ಇದನ್ನು ಓಪನ್ ಮಾಡಿ ಬೌಲ್ ಹಿಡಿದು ಆಚೆ ಹಾಕಬೇಕು. ನೀರು ಆಚೆ ಹೋಗುತ್ತೆ, ಆಮೇಲೆ ಡೋರ್ ಓಪನ್ ಆಗುತ್ತೆ.
ಯಾರು ಯು ಎಸ್ ಇಂದ ಬಂದಾನೆ ಬೆಳಿಗ್ಗೆ 6 ಗಂಟೆಗೆ. ಕರೆಂಟ್ ಬಂದಿಲ್ಲ. ಬಂತ ಕರೆಂಟ್ ಬಂದಿಲ್ಲ ಲೇಟ್ ಆಗಿ. ಇದು ಆಪರೇಷನ್ ಕ್ವಶನ್ ಇಲ್ಲ. ಫಸ್ಟ್ ಪವರ್ ಆನು, ಹಾಂ ಆಮೇಲೆ ಡಿಸ್ಪ್ಲೇ ಬರುತ್ತೆ. ಇದು ಕಾಟನ್ ಅಂತ ಬರೋವರೆಗೂ ಒಂದು 5 ಟೈಮ್ಸ್ ಯೂಸ್ ಮಾಡೋವರೆಗೂ ಇದನ್ನು ಸ್ಕಿಪ್ ಮಾಡ್ತಾ ಇರಬೇಕು. ಇಲ್ಲ ಆ್ಯಪಲ್ಲೇ ಮಾಡೋದು. ಆ್ಯಪಲ್ಲೇ ಮಾಡ್ತೀರಾ? ಹಾಂ ಅಲ್ಲ ಹೇಳಿದ್ದು ನಾನು ಇದ್ರಲ್ಲಿ ತೋರಿಸ್ಬೋದು. 5 ಟೈಮ್ಸ್ ಯೂಸ್ ಮಾಡೋವರೆಗೂ ಸ್ಕಿಪ್ ಮಾಡ್ತಾರೆ. ಆಮೇಲೆ ಕಾಟನ್ ಅಂತ ಬರುತ್ತೆ. 5 ಟೈಮ್ಸ್ ಯೂಸ್ ಮಾಡಾದ್ಮೇಲೆ ಡೈರೆಕ್ಟ್ ನೀವು ಆನ್ ಮಾಡ್ತೀವಿ ಕಾಟನ್ ಅಂತಲೇ ಬರುತ್ತೆ. ಫಸ್ಟ್ 5 ಟೈಮ್ಸ್ ಮಾತ್ರ. ಫಸ್ಟ್ 5 ಟೈಮ್ಸ್ ಮಾತ್ರ ಅದು ಸ್ಕಿಪ್ ಮಾಡ್ತಾ ಹೋಗ್ಬೇಕು ಕಾಟನ್ ಅಂತ ಬರಬೇಕು ಅಂದರೆ. 5 ಟೈಮ್ಸ್ ಆದಮೇಲೆ ಕಾಟನ್ ಅಂತ ಆಟೋಮೆಟಿಕಾಗಿ ಬರುತ್ತೆ. ಜಸ್ಟ್ ನೀವು ಯಾವ ಪ್ರೋಗ್ರಾಮ್ ಬೇಕಾದ್ರೆ ಸೆಲೆಕ್ಟ್ ಮಾಡಿಕೊಂಡು ಇದನ್ನ ಒಂದು 2 ಸೆಕೆಂಡ್ ಹೋಲ್ಡ್ ಮಾಡಿರ್ತೀವಿ. ಸುಮ್ಮನೆ ಟಚ್ ಮಾಡೋದಾಗ ಒಂದು 2 ಸೆಕೆಂಡ್ ಹೋಲ್ಡ್ ಮಾಡಿಕೊಂಡ್ರೆ ಸ್ಟಾರ್ಟ್ ಆಗುತ್ತೆ. ಇದು ಡೋರ್ ಲಾಕ್ ಬರುತ್ತೆ. ಇದು ಮಾಮೂಲಿ ನೀವು ಮೊಬೈಲ್ನ ಕನೆಕ್ಟ್ ಮಾಡೋದು, ವೈಫೈನ ಕನೆಕ್ಟ್ ಮಾಡ್ಕೊಳ್ಳೋದಾದರೆ ಇದಕ್ಕಿಟ್ಟರೆ ಎ ಪಿ ಮೋಡ್ ಅಂತ ಬರುತ್ತೆ. ಎ ಪಿ ಮೋಡ್ ಅಂತಂದರೆ ನಿಮಗೆ ವೈಫೈ ಕನೆಕ್ಟ್ ಆಗುತ್ತೆ. ಕನೆಕ್ಟ್ ಮಾಡಿಕೊಂಡು ಆಮೇಲೆ ನಿಮ್ಮ ಮೊಬೈಲಲ್ಲೇ ಬೇಕಾದ್ರೆ ಆಪ್ರೇಷನ್ ಮಾಡ್ಬೋದು. ಇಲ್ಲಾಂದರೆ ಸ್ಯಾಮ್ಸಂಗ್ ಸ್ಮಾರ್ಟ್ ವಾಚ್ ಅಂತ ಬರುತ್ತೆ, ಅದರೊಳಗೆ ಮಾಡ್ಬೋದು. ಸ್ಮಾರ್ಟ್ ವಾಚ್ ತೋರಿಸ್ತೀವಿ. ಈಗ ಚೈಲ್ಡ್ ಲಾಕು ಈಗ ಪವರ್ ಈಗ ಆಫ್ ಮಾಡಿದ್ದೀವಲ್ಲ ಅವಾಗ ಚೈಲ್ಡ್ ಲಾಕ್ ಆಗಿದ್ರೆ ಅದು ಓಪನ್ ಆಗ್ಬಿಡುತ್ತೆ. ಅವಾಗ ಓಪನ್ ಆಗಲ್ಲ. ಓಪನ್ ಆಗಲ್ಲ ಅಂತ ಹೇಳಿದ್ರು ಅವರು. ಅದು ಕೆಳಗಡೆ ಓಪನ್ ಮಾಡಿದ್ರೆ ಆಗೋದು. ಇದು ಪವರ್ ಇಲ್ಲ ಈಗ ಕರೆಂಟ್ ಇಲ್ವಲ್ಲ, ಚೈಲ್ಡ್ ಲಾಕ್ ಹಾಕಿ ಬಿಟ್ಬಿಟ್ಟಿದ್ದೀವಿ, ಈಗ ಓಪನ್ ಆಗಲ್ಲ. ಸೊ ಒಳಗಡೆ ನೀರಿದ್ದು ಬಟ್ಟೆ ನೀರು ಇಲ್ದಲೇ ಇದ್ದಾಗ, ನೀರಿದ್ದು ಬಟ್ಟೆ ಇದ್ದರೆ ಓಪನ್ ಆಗಲ್ಲ. ನೀರಿಲ್ದಲೇ ಇದ್ದಾಗಲೂ ನೀವು ಚೈಲ್ಡ್ ಲಾಕ್ ಮಾಡಿಬಿಟ್ಟಿದ್ರೆ ಓಪನ್ ಆಗಲ್ಲ. ಅದು ಬೇಕಾಗಿರೋದು ಅವನಿಗೆ ಬೇಕಿರೋದು ಅಷ್ಟೇ. ಚೆಕ್ ಮಾಡಿಲ್ಲ, ನೋಡೋಣ ಚೆಕ್ ಮಾಡಿ. ಆಲ್ಮೋಸ್ಟ್ 90% ಓಪನ್ ಆಗಲ್ಲ. ಡೋರ್ ಕ್ಲೋಸ್ ಮಾಡಿರ್ತೀವಲ್ಲ. ಡೋರ್ ಕ್ಲೋಸ್ ಮಾಡಿರ್ತೀವಮ್ಮ. ಅವ್ನು ದೊಡ್ಡವನ್ ಆಗ್ತಾನಲ್ಲ, ಏನು ಚಿಕ್ಕವನಾಗ ಒಂದು ದೊಡ್ಡವನಾಗ ತೆಗಿಯಕ್ಕೆ ಬರಲ್ವ ಡೋರ್? ಅವಾಗೆಲ್ಲ ಬರ್ತದೆ ದೊಡ್ಡದಾಗಿ ಏನು ಮಾಡೋದು? ಇವಾಗಲೇ ನೋಡೋಕೆ ಖುಷಿ ಹೋಗಿ 14 ಇದು ತೆಗಿಯೋಕ್ಕೆ ಬರಲ್ಲ ಅವರು. ಇದು ಲಾಕ್ ಆಗಿರುತ್ತೆ. ಅಜ್ಜಿ ಮನೆಯದೇ ತೆಗಿತಾನೆ. ಅದು ಓಪನ್ ಆಗಿರೋ ಮಾತ್ರ ತೆಗಿಯೋದು. UPS ಅಲ್ಲಿಗೆ ಹಾಕ್ಸಿದೀವಿ, ಹೊರಗಡೆ ಅಲ್ಲಿಂದ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ವೈರಿಲ್ಲ. ಇದು ಪವರ್ ವಿತೌಟ್ UPS ಹಾಕ್ಸಿರೋದು ಇಲ್ಲಿ. ಏನು ಅವಶ್ಯಕತೆ ಇಲ್ಲ ಬಿಡಿ. ಬಟ್ಟೆ ಎಲ್ಲ ಕರೆಂಟ್ ಬಂದ ಹಾಕೊಂಡ್ರಾಯ್ತು. ಯಾವಾಗಾದ್ರೂ 1 ಅವರ್ ಕರೆಂಟ್ ಹಾಕೊಂಡ್ರಾಯ್ತು. ಹಾಂ ಸೂಪರ್. ಮಾಡು ತಾತ ಜೋಡ್ಕೊಳ್ತಾ. ಡ್ರಮ್ ಕ್ಲೀನ್ ಅದೆಲ್ಲ ಇದರಲ್ಲೇ ಬರುತ್ತೆ ಆಪ್ಷನ್. ಇದರಲ್ಲೇ ಬರುತ್ತಾ? ಅದಕ್ಕೆ ಒಂದು ಟ್ಯಾಬ್ಲೆಟ್ ಬರುತ್ತಲ್ಲ, ಇಲ್ಲ ಟ್ಯಾಬ್ಲೆಟ್ ಇಲ್ಲೇ ಹಾಕ್ಬೇಕು. ಟ್ಯಾಬ್ಲೆಟ್ ಹೊರಗಡೆ ಹಾಕೋದಲ್ಲ, ಇಲ್ಲ ಹಾಕಿದ್ರೆ ಇಲ್ಲಿಂದ ನೀರು ಬಂದೇ ಹೋಗುತ್ತೆ. ಟ್ಯಾಬ್ಲೆಟ್ ಇದನ್ನ ಹಾಕ್ತೀವಿ, ಲಿಕ್ವಿಡ್ ಇದನ್ನ ಹಾಕಂಗಿಲ್ಲ, ಇದನ್ನ ಹಾಕ್ಬಾರ್ದು. ಏನು ಹಾಕಂಗಿಲ್ಲ, ಬಟ್ಟೆನೂ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ. ಅದಕ್ಕೆ ಇದು ಬರುತ್ತೆ, ಸ್ಕೇಲ್ ಪೌಡರ್ ಬರುತ್ತೆ, ಇಲ್ಲ ಅಂದ್ರೆ ಅದು ಟ್ಯಾಬ್ಲೆಟ್ ಬರುತ್ತೆ. ಇದಕ್ಕೆ ಇದು ಕವರ್ ಏನಾದ್ರು ಮಾಡ್ಬೇಕಾ, ಏನು ನಡೆಯುತ್ತಾ? ಬೇಕಾಗಲ್ಲ, ಇಲ್ಲಿ ನೀರು ಬೀಳಲ್ಲ. ನೀರು ಬೀಳುತ್ತಾ? ಬಿದ್ದಾಗ ಹಾಕೊಂಡ್ರೆ ಬಿಡು, ಎಲ್ಲ ಕ್ಲೀನಾಗಿರುತ್ತಲ್ಲ ಅಂತ ಅಷ್ಟೇ. ಬಿಸಿಲು ಬೀಳಲ್ಲ, ಅಷ್ಟೊಂದು ಬಿಸಿಲು ಹೊಡೆಯಲ್ಲ. ನೀವು ಇಟ್ಕೊಂಡು ಹೋಗಿದ್ದಂತೆ ಎರಡು ಕೊಟ್ಟು ಟ್ಯಾಬ್ಲೆಟ್ ಇಲ್ಲ ಪೌಡ್ರ್ ಬರುತ್ತೆ. ಬೆಕ್ಕೆಲ್ಲಿ ಬಂತು? ಬೆಕ್ಕು ಬಾಗಿಲು ತೆಗ್ದಿದ್ರಾ? ಬೆಕ್ಕು ಹೆಂಗ್ ಬಂತು? ಮೇಲಾಸ್ ಬೆಕ್ಕು ಬರುತ್ತೆ. ಮತ್ತೆ ಹೋಗೋದು ಹಂಗೆ ಹೋಗುತ್ತಾ? ಹಂಗೆ ಹೋಗೋದು, ಜಂಪುಡಿ ಅಲ್ವಾ? ಹಾಂ